ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದ ಅಪ್ಪಾಜಿ ರೋಡ್ ಲೈನ್ಸ್ ಕಚೇರಿಯಲ್ಲಿ ಇದೇ ದಿನಾಂಕ 23/10/2022 ಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕುರಿತು ಸುದ್ದಿಗೋಷ್ಠಿ ಜರುಗಿತು. ಈ ಸುದ್ದಿಗೋಷ್ಠಿಯಲ್ಲಿ ಹುನಗುಂದ ತಾಲೂಕಿನ ಪಂಚಮಸಾಲಿ ಅಧ್ಯಕ್ಷರಾದ ಶಂಕರಪ್ಪ ನೆಗಲಿ, ಇಳಕಲ್ ತಾಲೂಕ ಪಂಚಮಸಾಲಿ ಅಧ್ಯಕ್ಷರಾದ ಮಹಾಂತಗೌಡ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮಹಂತೇಶ್ ನರಗುಂದ್, ಪ್ರಧಾನ ಕಾರ್ಯದರ್ಶಿ ಹುಚ್ಚಪ್ಪ ಐಹೊಳೆ ಮತ್ತು ಪಂಚಮಸಾಲಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಶಿವಕುಮಾರ್ ಕೆಂಬಾವಿ ಹಿರೇಮಠ ಜೊತೆ ಚನ್ನು ವಿ ಗೋನಾಳ್ಮಠ, ಎನ್ಕೆಎಸ್ ಟಿವಿ 4 ಇಳಕಲ್. ಚೆನ್ನಮ್ಮನ 244ನೇ ಜಯಂತ್ಯೋತ್ಸವ ಹಾಗೂ 199ನೇ ವಿಜಯೋತ್ಸವದ ಕಾರ್ಯಕ್ರಮದ ಒಂದು ಇವತ್ತು ಯಾವ ರೀತಿ ವ್ಯವಸ್ಥೆ ಇರುತ್ತದೆಪ್ಪ ಅಂತಂದ್ರೆ ಇಲ್ಲಿ ಕಂತಿ ಸರ್ಕಲ್ನಿಂದ ಹಿಡ್ಕೊಂಡು ಏನು ನಮ್ಮ ಅಲ್ಲಿ ಫೋಟೋ ಪೂಜೆ ಮಾಡಿಕೊಂಡು ಅಲ್ಲಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಿಜಯನಂದ ಕಾಶ್ಯಪ್ನವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಮಾಡಿಕೊಂಡು ಈ ಬಸವೇಶ್ವರ ಸರ್ಕಲ್ ಕುಂತ ಇಳಕಲ್ನಿಂದ ಹುನಗುಂದ ನಗರಕ್ಕೆ ಆಗಮಿಸಿ ಹುನಗುಂದ ನಗರದಲ್ಲಿ ಚೆನ್ನಮ್ಮ ಸರ್ಕಲ್ನಲ್ಲಿ ಪೂಜೆ ನೆರವೇರಿಸಿ ಅಲ್ಲಿಂದ ಸೈಕಲ್ ಮೋಟರ್ ಮೆರವಣಿಗೆ ಮುಖಾಂತರ ನಾವು ಹಿರೇ ಬಾದವಾಡಿಗೆಯ ಚೆನ್ನಮ್ಮ ಸರ್ಕಲ್ಗೆ ಹೋಗಿ ಅಲ್ಲಿ ಚೆನ್ನಮ್ಮ ತಾಯಿಯ ಅವರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ವಿದ್ಯೋತ್ಸವ ಆಚರಣೆ ಮುಗಿಸಿ ಮತ್ತು ಮರಳಿ ಹುನಗುಂದ ಪಟ್ಟಣಕ್ಕೆ ಮತ್ತು ಇಳಕಲ್ ಪಟ್ಟಣಕ್ಕೆ ಆಗಮಿಸುವುದು ಈ ರೀತಿ ಕಾರ್ಯಕ್ರಮದ ಪಟ್ಟಿ ಇರುತ್ತದೆ. ಅದಕ್ಕೆ ದಯವಿಟ್ಟು ಎಲ್ಲ ನಮ್ಮ ಇತರ ನಗರ ಇಳಕಲ್ ನಗರದವರಾಗಲಿ ಮತ್ತು ಹುನಗುಂದ ನಗರದವರ ಎಲ್ಲ ಗುರುಹಿರಿಯರು ಯುವಕರು ಎಲ್ಲರೂ ಬರಬೇಕು. ಮತ್ತು ಇವತ್ತು ಯಾವ ಹಳ್ಳಿಗಳನ್ನ ಜನ ಇವತ್ತು ಯಾವುದೇ ಹಳ್ಳಿಯವರು ನಮ್ಮ ಸಮಾಜದವರು ಇದ್ದಾರಪ್ಪ ಅಂದ್ರೆ ಎಲ್ಲ ಹಳ್ಳಿ ಜನರು ಮತ್ತು ಯುವಕರು ಮತ್ತು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಆ ಕಾರ್ಯಕ್ರಮವನ್ನು ಯಶಸ್ವಿ ಈಗಾಗಲೇ ನಮ್ಮ ಹುನಗುಂದ ತಾಲೂಕಿನ ನನ್ನ ಹಿರಿಯರು ಮತ್ತು ಅಧ್ಯಕ್ಷರಾದ ಶಂಕರಪ್ಪಣ್ಣ ನೇಗಿ ಅವರು ನಿಮಗೆ ತಿಳಿಸಿದ್ದಾರೆ. ನಮ್ಗ ಇದು ಇಷ್ಟು ವರ್ಷ ನಾವು ತಹಸೀಲ್ದಾರ್ ಆಫೀಸಿಗೆ ಪೂಜೆ ಮಾಡಿ ಕರಿತಿದ್ರು, ಪೂರ್ವ ಸಭೆಗೆ ಹೋಗಿವಿ, ಪೂಜೆ ಮಾಡ್ತಿದ್ವಿ, ಬರ್ತಿದ್ವಿ. ಆದ್ರೆ ಈ ಸಾರಿ ಒಂದು ಬದಲಾವಣೆ ಆಗೈತೆ ನಮ್ಮ ಸಮಾಜದಾಗ. ಏನ್ ಬದಲಾವಣೆ ಆಗೈತಂದ್ರ ಮಾನ್ಯ ಶಾಸಕರಲ್ಲಿದ್ರ ನಮ್ಮ ಮಂದಿ ಕೆಲವೊಬ್ಬರಿಗೆ ಫೋನ್ ಹಚ್ಕೊಳಿದ್ರು, ನನಗೂ ಹಚ್ಕೊಟ್ಟಿದ್ರು ಫೋನು. ಮಾನ್ಯ ಶಾಸಕರು ಮಾತಾಡಿದ್ರು ನನಗೆ, ನಾ ಆಯ್ತ್ರಿ ಗೌಡ ಬರ್ತೀವಿ ಗೌಡ ಅಂತ ಹೇಳಿದ್ವಿ. ನಮ್ಮ ಸಮಾಜ ಮಾಡಂತಾರ ಸಂತೋಷ. ಆದ್ರ ಶಾಸಕರಿಗೆ ಮತ್ತು ನಮ್ಮ ಸಮಾಜದ ಹಿಂಬಾಲಕರದಾರಲ್ಲ ಅವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ. ಇಷ್ಟು ದಿನ ಏನ್ರಪ್ಪ 4 ವರ್ಷ ಮಕ್ಕೊಂಡಿದ್ರೆ ನೀವು ಸಮಾಜಕ್ಕಾಗಿ ನಿಮ್ಗೆ ಕೊಡುಗೆ ಏನು? ಹಗಲಿ ರಾತ್ರಿ ನಮ್ಮ ಸಮಾಜದವರಿಗಾಗಿ ನಾವು ಇಡೀ ಇಳಕಲ್ ತಾಲೂಕು ಹುನಗುಂದ ತಾಲೂಕು ಹಳ್ಳಿಯಾಗಿ ಹೋಗ್ತೇವೆ. ನಾವು ನಮ್ಮ ಸಮಾಜ ಸಂಘಟನೆ ಏನೇನೋ ಪ್ರಯತ್ನ ಮಾಡಿ ಸಮಾಜ ಸಂಘಟನೆ ಮಾಡಕತ್ತೀವಿ. ನೀವು ಮಾಡಕತ್ತೀವಿ ತಾಯಿ ಚೆನ್ನಮ್ಮನ ಜಯಂತಿ ನಮಗೆ ಖುಷಿ ಐತೆ. ಆದ್ರೆ ಈಗಿಲ್ಲ, ಇಷ್ಟು ವರ್ಷ ಇಲ್ಲ ಅದು. ಈ ವರ್ಷ ಯಾಕೆ ನಿಮಗೆ ತಾಯಿ ಮೇಲೆ ಪ್ರೀತಿ ಬಂತು ಅನ್ನೋದು ನಮ್ಗೆ ಅರ್ಥ ಆಗಲ್ಲ. ನಾವು ನಮ್ಮ ಸಮಾಜ ಸಂಬಂಧ ಪೂಜೆ ಪಾದಯಾತ್ರೆ ಮಾಡಿ ನಮ್ಮ ಗುರುಗಳು ಇಳಕಲ್ ನಗರಕ್ಕೆ ಬಂದಾಗ ನಾವು ವೆಲ್ಕಮ್ ಮಾಡ್ಕೊಳಕ್ ಸ್ವಾಗತ ಮಾಡ್ಕೊಳಕ್ ಹೋದ್ರ ಮಾನ್ಯ ಶಾಸಕರೇ ನಮ್ಗೆ ಫೋನ್ ಹಚ್ಚಿ ಕರೆದಿರಲ್ಲ. ನೀವ ನಮ್ಮ 24 ಬೇರೆ ಇನ್ನಿತರ ಸಮಾಜಕ್ಕಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಆಲ್ರೆಡಿ ಸ್ವಾಗತವನ್ನು ಮತ್ತು ಆಹ್ವಾನವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಇವತ್ತಿನ ವಿಷಯದ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜ ಬಾಂಧವರಾಗಲಿ ಅಥವಾ ಶಾಸಕ ದೊಡ್ಡನಗೌಡರಿಗಾಗಲಿ ಇದೇ ವಿಷಯವನ್ನು ನಾವು ಕೂಡ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ದೊಡ್ಡನಗೌಡರ ಜೊತೆ ಇರುವಂತಹ ನಮ್ಮ ಸಮಾಜದ ಮುಖಂಡರು ನಮ್ಮ ಗುರುಗಳ ಮೇಲೆ ಅವರೇ ಕೇಸ್ ಮಾಡಿದ್ರು, ಅವತ್ತವರಿಗೆ ಪ್ರತಿಭಟನೆ ಅಥವಾ ಅದನ್ನು ಖಂಡಿಸುವಂತ ನೈತಿಕತೆ ಇದ್ದಿದ್ದಿಲ್ಲ ಏನು? ಇವತ್ತು ಯಾಕೆ ನಮ್ಮ ಸಮಾಜದ ಮುಖಂಡರು ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋಣ ಅಂತಂದು ಅವ್ರ ಜೊತೆ ಕೂಡಿ ಇವತ್ತು 4 ವರ್ಷ ಈ ಆಚರಣೆಯನ್ನು ಅವ್ರು ಮಾಡಿಲ್ಲ ಅಥವಾ ನಮ್ಮ